ಮಾಸ್ತಿ ಸರ್ ಪ್ಲೀಸ್. ಎಲ್ರಿಗೂ ನಮಸ್ಕಾರ. ತುಂಬ ಖುಷಿ ಆಗ್ತಾ ಇದೆ. ಹೊಯ್ಸಳ ಏನಾದರೂ ಪ್ಲ್ಯಾನ್ ಮಾಡಿದ್ರು, ಆ ಪ್ಲ್ಯಾನ್ ಕರೆಕ್ಟಾಗಿ ಡೇಟ್ ಅನೌನ್ಸ್ ಮಾಡಿಕೊಂಡು ಅದು ಕರೆಕ್ಟಾಗಿ ಬರ್ತಿದ್ದಾರೆ. ಫಸ್ಟ್ ಆಫ್ ಆಲ್ ನಾನು ಥ್ಯಾಂಕ್ಸ್ ಹೇಳಬೇಕಾಗಿದ್ದು ಸಂತೋಷ್ ಆನಂದ್ ನಮಗೆ ಗೆಳೆಯ. ಸೊ ಈ ಸಬ್ಜೆಕ್ಟ್ ನೀನೇ ಬರೀಬೇಕು ಅಂದ್ಬಿಟ್ಟು ಕರೆದು ಕತೆ ಹೇಳಿಸಿದ್ರು. ಸೊ ಅದೊಂದು ತುಂಬ ನೀಟ್ ಪ್ರೋಸೆಸ್. ಅಂದರೆ ಒಬ್ಬ ಡೈರೆಕ್ಟ್ರು ತನ್ನ ಕೋ ಡೈರೆಕ್ಟ್ರಿಗೆ ಬೆನ್ ತಟ್ಟಿ ಪಿಕ್ಚರ್ ಮಾಡುವಂತಾರಲ್ಲ, ಅದು ಈ ಮಟ್ಟದ ಒಂದು ಸಿನಿಮಾ ಆಗುತ್ತೆ. ಮತ್ತು ಏನೊಂದು, ನಾವು ಸುದೀಪ್ ಸರ್ ಬಗ್ಗೆ ಮಾತಾಡಬೇಕು ಅಂದರೆ ತುಂಬ ಸಣ್ಣವರಾಗ್ತೀವಿ. ಏಕೆಂದರೆ ಒಂದು ವರ್ಸೆಟೈಲಿಟಿ ಇದೆಯಲ್ಲ, ಆ ಕಡೆ ಗೂಳಿಯಾಗಿ ಕಾಣಿಸ್ಕೋತಾರೆ, ಈ ಕಡೆ ಕೆಂಪೇಗೌಡರಾಗಿ ಕಾಣಿಸ್ಕೋತಾರೆ, ಮತ್ತು ಸ್ವಾತಿ ಮುತ್ಯು ಥರದ ಒಂದು ಹಸು ಥರನೂ ಕಾಣಿಸ್ಕೋತಾರೆ. ಸೊ ಆ ನಿಟ್ಟಿನಲ್ಲಿ ನಮ್ಮ ಡಾಲಿ ಈ ಕಡೆ ರಾಕ್ಷಸನ ಥರನೂ ಕಾಣಿಸ್ಕೋತಾನೆ, ಈ ಕಡೆ ಹೊಯ್ಸಳ ಗುರುದೇವ್ ಹೊಯ್ಸಳ. ಮತ್ತು ಡೈಲಾಗ್ ವಿಷಯಕ್ಕೆ ಸಂಬಂಧಪಟ್ಟಂಗೆ ತುಂಬ ಚೆನ್ನಾಗಿ ಬಂದಿದೆ. ಒಂದು ಹೋಪ್ಫುಲಿ ಆ ಕಂಟೆಂಟ್ಗೆ ಏನೇನು ಬೇಕೋ ಅದೆಲ್ಲ ಚೆನ್ನಾಗಿದೆ. ಫಸ್ಟು ಈ ಸಿನಿಮಾದಲ್ಲಿ ನಾನು ಬರೆದಿದ್ದು ಗುರುದೇವ್ ಅಂತ ಹೇಳಿದ್ರೆ, ಗುರುಗಿರಬೇಕಾಗಿರೋ ಸಹನೆಯೂ ಇಲ್ಲ, ದೇವ್ರಿಗಿರಬೇಕಾಗಿರೋ ಒಂದು ದೈವತ್ವನೂ ಇಲ್ಲ ಅಂತ. ಸೊ ಅದು ಆ ಕ್ಯಾರೆಕ್ಟ್ರಲ್ಲಿದೆ, ಅದ್ರ ಮೇಲೆ ಹೋಗೋವಂಥ ಸಿನಿಮಾ. ಸೊ ಎಲ್ಲ ಪ್ರೇಕ್ಷಕರನ್ನು ರಂಜಿಸುತ್ತೆ ಅಂತ ಹೇಳ್ತಾ ಇದ್ದೀನಿ. ಮಾಸ್ತಿ ಸರ್, ಜನರಲಿ ನೀವು ಡೈಲಾಗ್ಗಳನ್ನ ಬರೆದಾಗ ಅದನ್ನು ಪರದೆ ಮೇಲೆ ಹೀರೋಗಳು ಅದ್ಭುತವಾಗಿ ನಟಿಸಿ ಆ ಡೈಲಾಗ್ನ ಎಷ್ಟು ಫೇಮಸ್ ಮಾಡಿಬಿಡ್ತಾರೆ ಅಂದರೆ, ಆ ಡೈಲಾಗ್ ಕೇಳಿದ ತಕ್ಷಣ ಜನ ವಿಸಿಲ್ ಹೊಡೆಯೋ ಲೆವೆಲ್ಗೆ ಫೇಮಸ್ ಆಗಿಬಿಡುತ್ತೆ. ನೀವು ಬರಿಬೇಕಾದ್ರೂ ಅದೇ ಥರ ಆ ಫೀಲಲ್ಲಿ ಹೇಳ್ಕೊಂಡೇ ಬರೀತೀರಾ ಸರ್ ಅದನ್ನು? ಆದರೆ ಕ್ಯಾರೆಕ್ಟ್ರ್ಗಳನ್ನ ಕೇಳ್ಕೊತೀವಿ, ಈ ಪಾತ್ರ ಇವ್ರು ಹಿಂಗೆ ಅಂತ. ಬಟ್ ಒಂದೊಂದು ಸತಿ ಜರ್ಕೊಡಿ ಥರ ಕೇಳ್ಕೊತೀನಿ ಡೈರೆಕ್ಟ್ರಿಗೆ, ಅವ್ರನ್ನ ಫಸ್ಟ್ ಆಫೀಸ್ ಕರೆದ್ಬಿಟ್ಟು ಒಂದು ಸ್ವಲ್ಪ ಆ ಸೈಕಲ್ ಸ್ಟ್ಯಾಂಡ್ ತೆಗೆಸ್ಬಿಡಿ ಅಂತ. ಓಕೆ, ಈಗೇನೇ ಕೇಳ್ದೆ ಹೇಳಿ ಪ್ರಶ್ನೆನ. ನೀವು ಆ ಡೈಲಾಗ್ ಏನು ಹೇಳಿದ್ರಿ ಅದನ್ನೊಂದು ಡೈಲಾಗ್ ಥರ ಹೇಳಿ ನೋಡಿ ಸರ್ ಒಂದ್ಸಲಿ. ಯಾವಾಗಲೂ ಪಾಪ ನಿಮ್ಮ ಡೈಲಾಗ್ಸ್ನ ನಮ್ಮೆಲ್ಲ ಕಲಾವಿದರು ಹೇಳ್ತಾರೆ ತಾನೆ ಸಿನಿಮಾಗಳಲ್ಲಿ, ನೀವು ಬರ್ದಿದ್ದೀರಾ, ನೀವು ಒಂದು ಡೈಲಾಗ್ ಹೇಳಬೇಕು. ಆ್ಯಕ್ಚುಲಿ ಇದರಲ್ಲಿ ಏನು ಗುರುದೇವ್ ಹೊಯ್ಸಳನಿಗಿನ್ನ ಆ ಕಡೆ ವಿಲನ್ಗಳಿದಾರಲ್ಲ ಅವ್ರದ್ದು ತುಂಬ ಚೆನ್ನಾಗಿದೆ. ಸರಿ, ಅದಕ್ಕೆ ಹೀರೋ ಹೋಗ್ಬಿಟ್ಟು ಅವ್ರ ಹತ್ರ ಹೇಳ್ತಾರೆ, ಅವರು ಬಿಯರ್ ಬಾಟ್ಲ್ ಮುಂದೆ ಇಟ್ಕೊಂಡಿರ್ತಾರೆ, ನನ್ನೊಳಗಡೆ ಒಬ್ಬ ವಿಲನ್ ಇದನ್ನು ನೋಡ್ತೀ ಏನು ಅಂತಾರೆ. ಅವ್ರು ನೋಡ್ತಾರೆ ಇದು ಒಳಗಡೆ ಹೋದ್ರೆ ಅವನು ಆಚೆ ಬರ್ತಾನೆ ಅನ್ನೋದಿದೆ. ಬಿಯರ್ ಬಂದ ಅವ್ರದ್ದು ಇವ್ರೇನು ಸರ್ ಇವರು ಬರ್ದಿರೋದನ್ನ ಹೇಳ್ತಾ ಹೋಗ್ರೆ, ಏ ಡೈಲಾಗ್ ಥರ ಆಯ್ತಾ, ಡೈಲಾಗ್ ಥರ ಆಯ್ತಾ, ಇಲ್ಲ ಡೈಲಾಗ್ ಥರ ಹೇಳಬೇಕು ಸರ್. ನನ್ನ ನೋಡಬೇಡಿ ಸರ್, ನೀವು ನನ್ನ ನೋಡಲೇಬೇಡಿ ಸರ್, ನೋಡಿ ಅಷ್ಟು ಕ್ಯಾಮ್ರಾಸ್ ಇದೆ ಮಾಸ್ತಿ ಸರ್, ಒಂದು ಆ ಡೈಲಾಗ್ ಥರ ಹಂಗೆ ಹೇಳ್ಬಿಡಿ. ತ್ರೀ, ನಾನು ಹೀರೋದು ಹೇಳಲ್ಲ ವಿಲನ್ ಹೇಳ್ತೀನಿ. ಹ್ಞೂ ಸರ್, ಅದೇ ಹೇಳಿ ಸರ್. ಕಾರದ ಪುಡಿ ಕಣ್ಣಿಗೆ ಬಿದ್ದರೆ ಯಾವ ಕಾರ, ನಾಲ್ಗೆಗೆ ಬಿದ್ದರೆ ಯಾವ ಕಾರ ಅಂತ. ಬಟ್ ಅದೆಲ್ಲ ಕಟ್ ಮಾಡಿದ್ದೀವಿ, ಕ್ಷಮೆ ಕೇಳ್ತಾ ಇದ್ದೀನಿ. ಕರೆಕ್ಟ್ ಕರೆಕ್ಟ್ ಬರ್ದಿದ್ದೀರಾ, ನಾನೇ ಹೇಳಿ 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 ಅಂತ ಅಂದೆ ಹೇಳಿದ್ರು. ಇಲ್ಲ ತಪ್ಪಿಲ್ಲ, ಬಟ್ ಸಖತ್ತಾಗಿ ಡೈಲಾಗ್ ಹೇಳಿದ್ರಪ್ಪ. ಮಾಸ್ತಿ ಸರ್ಗೆ ಒಂದು ಚಪ್ಪಾಳೆ ಬರಬೇಕು ಪ್ಲೀಸ್. ಲವ್ಲಿ ಲವ್ಲಿ. ಕಾರ್ತಿಕ್ ಸರ್ ಬಂದಿದ್ದಾರೆ. ಕಾರ್ತಿಕ್ ಸರ್, ನಿಮ್ಮ ಎಕ್ಸ್ಪೀರಿಯನ್ಸ್ ಗುರುದೇವ ಹೊಯ್ಸಳ ಚಿತ್ರದಲ್ಲಿ, ಅಂದರೆ ಎಷ್ಟೋ ಸಿನಿಮಾಗಳಲ್ಲಿ ಮಾಡೋದು ಒಂದು ಕಡೆ, ಬಟ್ ಈ ಸಿನಿಮಾ ಕೆ ಆರ್ ಜಿ ಸಂಸ್ಥೆಯಲ್ಲಿ ಧನಂಜಯ್ ಅವ್ರ ಜೊತೆ ವರ್ಕ್ ಮಾಡೋದು, ವಿಜಯ್ ಸರ್ ಅವ್ರ ಜೊತೆ ವರ್ಕ್ ಮಾಡೋದು, ಹೌ ಸ್ಪೆಷಲ್ ವಾಸ್ ದಿಸ್? ಚೆನ್ನಾಗಿತ್ತು. ಏನು ಹೋಟ್ಲಲ್ಲೂ ಇಷ್ಟು ಚಿಕ್ಕದಾಗಿ ಆರ್ಡರ್ ಮಾಡಲ್ಲ ದೋಸೆ ಅಂತ ಹೇಳ್ಬಿಟ್ಟು, ಇವನು ಅದಕ್ಕೆ ಏನೋ ಇರುತ್ತೆ ತುಪ್ಪ ದೋಸೆ ಈರುಳ್ಳಿ ದೋಸೆ ಮಸಾಲೆ. ಒಂದೇ ಕಡೆ ಲೈಟಿಂಗ್ ಮಾಡೋ ಕಡೆ ಇಲ್ಲಿದೆಯಲ್ಲ ಸರ್ ಲೈಟಿಂಗು, ಇಷ್ಟೆಲ್ಲ ಲೈಟಿಂಗ್ ಇದೆಲ್ಲ ಸರ್ ಏನು ಹೇಳಿ ಸರ್, ಫ್ರೇಮಿಂಗ್ ಚಾಲೆಂಜಸ್ ಓದಿ ಏನು ಏನೋ ಒಂದು ಎರಡು ಮಾತಾಡಿ ಸರ್. ವೆರಿ ನೈಸ್, ತುಂಬ ಚೆನ್ನಾಗಿದೆ. ಅವರು ಮಾತಾಡಲ್ಲ ಆದರೆ ಅವ್ರ ಕೆಲಸ ಮಾತ್ರ ಸಿನಿಮಾದಲ್ಲಿ ಅದ್ಭುತವಾಗಿದೆ. ಅದನ್ನು ನಾವಿವಾಗ ಒಂದು ನಿಮಿಷದ ಟ್ರೈಲರಲ್ಲಿ ನೋಡಿದ್ದೀವಿ. ನಿಮ್ಮನ್ನು ಇಲ್ಲಿ ಜಾಸ್ತಿ ನಿಲ್ಸಲ್ಲ, ಅವ್ರು ಬೆವರ್ತಾ ಇದ್ದಾರೆ. ಸಾರಿ ಸರ್, ಥ್ಯಾಂಕ್ ಯು ಸೋ ಮಚ್. ಥ್ಯಾಂಕ್ ಯು ಮಾಸ್ತಿ ಸರ್, ಥ್ಯಾಂಕ್ ಯು ಥ್ಯಾಂಕ್ ಯು ಥ್ಯಾಂಕ್ ಯು. ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ. ನೀವು ನೋಡ್ತಿದ್ದೀರಾ ಏಷ್ಯಾನೆಟ್ ಸುವರ್ಣ ನ್ಯೂಸ್.